ಗಂಗಾವತಿ ತಾಲೂಕು ಒಡ್ಡರಹಟ್ಟಿ ಗ್ರಾಮದಲ್ಲಿ ವರ್ಣಸಿರಿ ಪರಿಸರ ಸಂಘವು 64ನೇ ಕನ್ನಡ ರಾಜ್ಯೋತ್ಸವವನ್ನು ವೈಶಿಷ್ಟ್ಯಪೂರ್ಣವಾಗಿ ಆಚರಿಸಿತು. ನೂತನವಾಗಿ ಅಸ್ತಿತ್ವಕ್ಕೆ ಬಂದಿರುವ ವರ್ಣಸಿರಿ ಪರಿಸರ ಸಂಘವು ಒಡ್ಡರಹಟ್ಟಿ ಗ್ರಾಮದಲ್ಲಿ ನಾಮಫಲಕ ಅನಾವರಣದೊಂದಿಗೆ ಸಸಿಗಳನ್ನು ನೆಟ್ಟು ನೀರೆರೆಯುವುದರ ಮೂಲಕ 64ನೇ ಕನ್ನಡ ರಾಜ್ಯೋತ್ಸವವನ್ನು ವೈಶಿಷ್ಟ್ಯಪೂರ್ಣವಾಗಿ ಆಚರಿಸಿತು. ಶತಮಾನಗಳ ಶಾಪ ಹೊತ್ತಿತೋ ಹೊತ್ತಿತೋ ಕನ್ನಡದ ದೀಪ ಹೊತ್ತಿತೋ ಹೊತ್ತಿತೋ ಕನ್ನಡದ ದೀಪ ಮುಗಿಯಿತೋ ಮುಗಿಯಿತು ಶತಮಾನಗಳ ಶಾಪ ಹೊತ್ತಿತೋ ಈ ವೇಳೆ ಉಪಸ್ಥಿತರಿದ್ದ ಪುರ ಪ್ರಮುಖರು ಮಾತನಾಡಿ ನೂತನ ಸಂಘದ ಸದಸ್ಯರಿಗೆ ಶುಭ ಹಾರೈಸಿದರು. ನಮ್ಮ ಒಡ್ರಟ್ಟಿಯ ವರ್ಣಶ್ರೀ ಸಂಘದ ಯುವಕರಿಗೆ ಅಭಿನಂದನೆಗಳು ಸಲ್ಲಿಸಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಅರಣ್ಯ ನಶಿಸುವಂತಕ್ಕಂಥ ಕಾಲದಲ್ಲಿ ಯುವಕರೆಲ್ಲರೂ ಕುಡಿಕೊಂಡು ಈ ಅರಣ್ಯದ ಬಗ್ಗೆ ಒಂದು ಇದು ಮಾಡ್ತಾರಂತಂದು ಹೇಳಿದ್ರೆ ಭಾಳ ಒಳ್ಳೆಯ ಒಂದು ಸಂದೇಶ ಅಂತ ಹೇಳಿ ನಾವು ಎರಡು ಮಾತು ಇದನ್ನು ಮುಂದುವರಿಸಿಕೊಂಡು ಹೋಗ್ಬೇಕು ಅಂತ ಹೇಳ್ತೀನಿ. ಆಮೇಲೆ ಖಾಲಿ ಇರತಕ್ಕಂಥ ಜಾಗಗಳಲ್ಲಿ ಹುಡುಕಿ ಅಲ್ಲಿನೂ ಸಸಿ ನೆಡತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡಬೇಕು. ಒಳ್ಳೊಳ್ಳೆ ಪ್ಲೇಸ್ಗಳು ನೋಡಿಕೊಂಡು ಅಲ್ಲಿನೂ ಸಸಿ ನೆಡುವಂಥ ಕಾರ್ಯಕ್ರಮ ಮಾಡಿ ಇದನ್ನೇ ಮುಂದುವರಿಸಿಕೊಂಡು ಹೋಗ್ಬೇಕಂತಂದು ಹೇಳಿ ತಮ್ಮಲ್ಲಿ ಬೇಡ್ತೀನಿ.